ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಮತ್ತು ಅವರ ಗೆಳತಿ ಪತ್ನಿ ಪವಿತ್ರಗೌಡ ಸೇರಿ ಒಟ್ಟು 13 ಮಂದಿಯನ್ನ ಬಂಧಿಸಲಾಗಿದೆ. ಎಲ್ಲರನ್ನೂ ನ್ಯಾಯಾಲಯ 6 ದಿನಗಳ ಪೊಲೀಸ್ ಕಸ್ಟಡಿಗೆ ನೀಡಿದೆ. ಇದರ ಬೆನ್ನಲ್ಲೇ ದರ್ಶನ್ ರನ್ನ ಚಿತ್ರರಂಗದಿಂದ ಬ್ಯಾನ್ ಮಾಡಬೇಕು ಎಂಬ ಕೂಗು ಕೂಡ ಜೋರಾಗಿಯೇ ಇದೆ. ಕಂಬೆ ಎಣಿಸುತ್ತಿದೆ ಬಾಕ್ಸ್ ಆಫೀಸ್ ಸುಲ್ತಾನ್ ಡಿ ವಾಸ್ ಕಿಲ್ಲರ್ ಟೀಮ್. ಮೆಜೆಸ್ಟಿಕ್ನಿಂದ ಜೀವನ ಸ್ಟಾರ್ಟ್ ಕಾಮಾಕ್ಷಿ ಪಾಳ್ಯದಲ್ಲಿ ಲಾಕ್. ಕ್ಲಾಸಿ ಪಾಳ್ಯದಲ್ಲಿ ಹೀರೋ ಆಗಿ ರಾಜ್ಯದ ಜನರನ್ನ ರಂಜಿಸಿದ ತೂಗುದೀಪ್ ದರ್ಶನ್ ಇದೀಗ ಕಾಮಾಕ್ಷಿ ಪಾಳ್ಯದಲ್ಲಿ ವಿಲನ್ ಆಗಿ ಲಾಕ್ ಆಗಿದ್ದಾರೆ. ಕೋಟಿ ಕೋಟಿ ಅಭಿಮಾನಿಗಳ ಪಡೆಯನ್ನ ಹೊಂದಿರೋ ಮೆಜೆಸ್ಟಿಕ್ನ ಸುಲ್ತಾನ ಇದೀಗ 1, 2, 3 ಅಂತ ಕಂಬಿ ಎಣಿಕೆ ಮಾಡ್ತಿದ್ದಾರೆ. ದರ್ಶನ್ ಜೊತೆಗೆ ತನ್ನ ಗೆಳತಿ ಪವಿತ್ರಗೌಡ ಸೇರಿ 13 ಆರೋಪಿಗಳು ಕಾಮಾಕ್ಷಿ ಪಾಳ್ಯ ಪೊಲೀಸ್ ಠಾಣೆಯ ಸೆಲ್ನಲ್ಲಿ ಡೋಲೋ 650 ಮಾತ್ರೆ ನುಂಗುತ್ತಿದ್ದಾರೆ. ಅಯ್ಯಯ್ಯೋ ಏನಾಗುತ್ತೋ ಅನ್ನೋ ಟೆನ್ಷನ್ ನಲ್ಲಿ ಇರುವಂತಹ ಆರೋಪಿಗಳು ಇನ್ನು 5 ದಿನ ಎಸಿಯಲ್ಲಿ ಜೀವನ ತ್ಯಜಿಸಿ ಸೊಳ್ಳೆ ತಿಗಣೆಗಳ ನಡುವೆ ಪರಿತಪಿಸಬೇಕಾಗಿದೆ. ವಿಶೇಷವಾಗಿ ಎ2 ಆರೋಪಿತನಾಗಿರುವಂತಹ ನಟ ದರ್ಶನ್ ಒಂದೇ ಒಂದು ಸಿಗರೇಟ್ಗಾಗಿ ಪೊಲೀಸರಿಗೆ ಮನವಿ ಮಾಡುತ್ತಿದ್ದಾರಂತೆ. ಹೌದು, ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಬಂಧನಕ್ಕೆ ಒಳಗಾಗಿದ್ದು ಚಂದನವನ್ನ ಸ್ತಬ್ಧವಾಗಿದೆ. ನಟನಾಗಿ ಸಮಾಜಕ್ಕೆ ಮಾದರಿಯಾಗಬೇಕಾಗಿದ್ದ ದರ್ಶನ್ ಕೊಲೆ ಆರೋಪ ಸ್ಥಾನದಲ್ಲಿ ಕಂಬಿ ಎಣಿಸುತ್ತಿದ್ದಾರೆ. ಎದೆ ಮೇಲಕ್ಕೆತ್ತಿ ನನ್ನ ಬಿಟ್ಟು ಯಾರೂ ಇಲ್ಲ ಅಂತ ನಡೀತಾ ಇದ್ದ ಪೊರ್ಕಿ ಇದೀಗ ನನ್ನದೇ ಬಾಳಲ್ಲಿ ರೆಕ್ಕೆಯ ತೆರೆಯೋ ಬಣ್ಣದ ಹಕ್ಕಿಗಳೇ ಅಂತ ಕುರುಡರಾಗಿ ತಲೆ ಬಗ್ಗಿಸಿದ್ದಾರೆ. ಸಿನಿಮಾ ಇಂಡಸ್ಟ್ರಿಯಿಂದ ದರ್ಶನ್ ಬ್ಯಾನ್. ವಿವಿಧ ಸಂಘಟನೆಗಳಿಂದ ಫಿಲಂ ಚೇಂಬರ್ಗೆ ಒತ್ತಾಯ. ದರ್ಶನ್ ಲಾಕ್ ಆದ ಕೂಡಲೇ ಅಭಿಮಾನಿಗಳ ಸೈನ್ಯದ ಜೈಕಾರ ಒಂದು ಕಡೆ ಆದರೆ ಸಾಲು ಸಾಲು ಪ್ರಕರಣಗಳು ದಾಖಲಾಗ್ತಾ ಇದ್ರು. ಅವರನ್ನು ಚಿತ್ರರಂಗ ಏನು ಮಾಡದೆ ಸುಮ್ಮನೆಗೊಳ್ತಿದೆ. ದರ್ಶನ್ ವಿರುದ್ಧ ಗಟ್ಟಿಯಾದ ಕ್ರಮ ಕೈಗೊಂಡಿಲ್ಲ, ಹೀಗಾಗಿ ಅವರನ್ನು ಚಿತ್ರರಂಗದಿಂದ ಬ್ಯಾನ್ ಮಾಡುವಂತೆ ಒತ್ತಾಯ ಮಾಡಲಾಗ್ತಾ ಇದೆ. ಸರ್ವ ಸಂಘಟನೆಗಳ ಒಕ್ಕೂಟ ಇವತ್ತು ಪ್ರತಿಭಟನೆ ಮೂಲಕ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು ಪ್ರತಿಭಟನೆ ಹೆಚ್ಚಾಗ್ತಾ ಇದ್ದಂತೆಯೇ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷ ಎನ್ಎಂ ಸುರೇಶ್ ಅವರು ಈ ಕೇಸ್ ಬಗ್ಗೆ ಮಾತನಾಡಿದ್ದಾರೆ ಎನ್ನಲಾಗಿದೆ. ದರ್ಶನ್ ಅವರು ಚಿತ್ರರಂಗದ ಮಾನ ಮರ್ಯಾದೆ ಕಳೆದಿರುವುದಾಗಿ ಅವರು ಹೇಳಿದ್ದಾರೆ ಎನ್ನಲಾಗ್ತಾ ಇದೆ. ಒಂದೊಮ್ಮೆ ಆರೋಪ ಸಾಬೀತಾದ್ರೆ ಅವರ ಮೇಲೆ ನಿಷೇಧ ಏರುವುದಾಗಿಯೂ ಕೂಡ ಸುದ್ದಿ ಹರಿದಾಡ್ತಾ ಇದೆ. ಜೊತೆಗೆ ಈ ವಿಚಾರದಲ್ಲಿ ಕಲಾವಿದರ ಸಂಘದವರ ನಿರ್ಧಾರವೂ ಕೂಡ ತೆಗೆದುಕೊಳ್ಳಲಿದ್ದು ಮುಂದೆ ಡಿಬಾಸ್ ರೌದ್ರ ನರ್ತನದ ಭವಿಷ್ಯ ಏನಾಗುತ್ತೋ ಕಾದು ನೋಡಬೇಕಾಗಿದೆ. ಕೊಲೆ ಆರೋಪ ಹೊತ್ತಿರುವ ದರ್ಶನ್ ಅವರನ್ನು ಕೂಡಲೇ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ಅಮಾನತ್ ಮಾಡಬೇಕು. ಪದೇ ಪದೇ ಇದೇ ರೀತಿ ಅವರ ವರ್ತನೆ ನಾವು ಈಗಾಗಲೇ ಸಾಕಷ್ಟು ಬಾರಿ ದೂರ್ಕೊಂಡಿದ್ದೇವೆ, ಯಾವುದೇ ರೀತಿ ಕ್ರಮ ಜರುಗಿಸಿಲ್ಲ. ಆದರೆ ಈ ಬಾರಿ ಕ್ರಮ ಜರುಗಿಸಬೇಕು, ಮತ್ತು ಯಾವುದೇ ಚಲನಚಿತ್ರಗಳನ್ನ ಅವರ ಚಲನಚಿತ್ರಗಳನ್ನ ಬಿಡುಗಡೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಬಾರ್ದು. ಆ ಉದ್ದೇಶ ಇಟ್ಕೊಂಡು ಇವತ್ತು ದೂರು ಕೊಟ್ಟಿದ್ದೇವೆ. ಕೊಲೆ ಆರೋಪ ಹೊತ್ತಿದ್ದಾರೆ ದರ್ಶನ್. ಇವತ್ತು ಬಡ ಕುಟುಂಬ ರೇಣುಕಾಸ್ವಾಮಿ ಅವ್ರನ್ನ ಕೊಲೆ ಮಾಡಿರುವ ಆರೋಪ ಹೊತ್ತಿದ್ದಾರೆ. ಅವರ ಪತ್ನಿ ತುಂಬು ಗರ್ಭಿಣಿ, 3 ತಿಂಗಳು ಗರ್ಭಿಣಿ ಇದ್ದಾರೆ, ಜೀವ ಹೊಟ್ಟೆಯಲ್ಲಿ ಒಂದು ಜೀವ ಇಟ್ಕೊಂಡಿದ್ದಾರೆ. ಇವತ್ತು ಗಂಡ ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ, ಅದರಿಂದ ಅವರಿಗೆ ಪರಿಹಾರ ಆಗುವಂಥ ಕೆಲಸನೂ ಆಗಬೇಕು. ದರ್ಶನ್ ಅವ್ರ ಮೇಲೆ ಕಟ್ಟುನಿಟ್ಟಾಗಿ ಕ್ರಮ ಜರುಗಿಸಬೇಕು. ಸಾಕಷ್ಟು ಜನ ಇದ್ದಾರೆ ಚಲನಚಿತ್ರದಲ್ಲಿ ಹೀರೋ ಆಗಬೇಕು ಅಂತ ಹೇಳಿ ಸಾಕಷ್ಟು ಜನ ಓಡಾಡ್ತಾ ಇದ್ದಾರೆ, ಕಲಾವಿದರುಗಳು ಇದ್ದಾರೆ, ಅವ್ರನ್ನ ಬೆಳೆಸುವಂಥ ಕೆಲಸ ಆಗಬೇಕು. ವಾಣಿಜ್ಯ ಮಂಡಳಿಯಲ್ಲಿ ತಾಕತ್ತಿಲ್ದಂಗೆ ಆಗಿದೆ, ಗಟ್ಟಿಯಾಗಿ ನಿರ್ಧಾರ ತಗೊಂಡಿದ್ರೆ ಇವತ್ತು ಬಡ ಕುಟುಂಬ ಒಬ್ರು ಉಳಿದಿರೋರು. ಪ್ರಶಾಂತ್ ಕೆಂಗನಹಳ್ಳಿ, News 81 ಕನ್ನಡ, ಬೆಂಗಳೂರು. ಕ್ಷಣ ಕ್ಷಣದ ಸುದ್ದಿಗಾಗಿ News 81 ಕನ್ನಡ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.